ಧಾರವಾಡ ಲೋಕಸಭಾ ಕ್ಷೇತ್ರದಲ್ಲಿ ಸಿರಹಟ್ಟಿಯ ಫಕೀರೇಶ್ವರ ಮಠದ ದಿಂಗಾಲೇಶ್ವರ ಸ್ವಾಮೀಜಿ ಪಕ್ಷೇತರವಾಗಿ ಸ್ಪರ್ಧಿಸುವುದಾಗಿ ಘೋಷಣೆ ಮಾಡಿದ್ದಾರೆ. ಇದರಿಂದ ಹಾಲಿ ಸಂಸದ ಹಾಗೂ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿಗೆ ಬಹುದೊಡ್ಡ ಸವಾಲು ಎದುರಾಗಿದೆ. ಬೆಂಗಳೂರಿನಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಅಧಿಕೃತವಾಗಿ ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧಿಸುತ್ತೇನೆ, ರಾಜಕೀಯ ರಂಗವನ್ನು ಪ್ರವೇಶ ಮಾಡ್ತೇನೆ ಅಂತ ಘೋಷಣೆ ಮಾಡಿದರು. ಅಧಿಕಾರ ಮತ್ತು ಸಂಪತ್ತಿನ ಮದದಲ್ಲಿ ಪ್ರಹ್ಲಾದ್ ಜೋಶಿ ಬದುಕುತ್ತಿದ್ದಾರೆ. ಜೋಶಿಯವರ ಚೇಲಗಳು ಸಾಮಾಜಿಕ ಜಾಲತಾಣವನ್ನು ದುರ್ಬಳಕೆ ಮಾಡಿಕೊಂಡು ನನ್ನ ವಿರುದ್ಧ ಷಡ್ಯಂತ್ರ ಮಾಡುತ್ತಿದ್ದಾರೆ. ಜೋಶಿಯವರೇ, ನಿಮ್ಮ ಯಾವುದೇ ಕುತಂತ್ರ ನಮ್ಮ ಮುಂದೆ ನಡೆಯಲ್ಲ ಎಂದು ಸ್ವಾಮೀಜಿ ಆಕ್ರೋಶ ವ್ಯಕ್ತಪಡಿಸಿದರು. ಮಾಜಿ ಉಪಮುಖ್ಯಮಂತ್ರಿ ಕೆಎಸ್ ಈಶ್ವರಪ್ಪ ಅವರ ಪುತ್ರ ಕಾಂತೇಶ್ ಕಳೆದ 1.5 ವರ್ಷದಿಂದ ಹಾವೇರಿಯಲ್ಲಿ ಸಕ್ರಿಯರಾಗಿದ್ದರು. ಅವರಿಗೆ ಟಿಕೆಟ್ ತಪ್ಪಿಸಿರುವುದು ಇದೇ ಪ್ರಹ್ಲಾದ್ ಜೋಶಿ. ನಾನು ಹಿಂದೆ ಕೆಎಸ್ ಈಶ್ವರಪ್ಪ ಹಾಗೂ ಅವರ ಪುತ್ರನಿಗೆ ಪ್ರಹ್ಲಾದ್ ಜೋಶಿಯನ್ನು ನಂಬಬೇಡಿ ಎಂದು ಹೇಳಿದ್ದೆ, ಆದರೆ ಅವರು ನನ್ನ ಮಾತು ಕೇಳಲಿಲ್ಲ ಎಂದು ದಿಂಗಾಲೇಶ್ವರ ಸ್ವಾಮೀಜಿ ಹೇಳಿಕೆ ನೀಡಿದ್ದಾರೆ. ಪ್ರಧಾನಿ ಮೋದಿ ಭೇಟಿಗೆ ಬಿಜೆಪಿ ಸಂಸದರು ಅವಕಾಶ ಕೊಡಲಿಲ್ಲ. ಪ್ರಹ್ಲಾದ್ ಜೋಶಿ ಅವರಿಗೆ ಮೋದಿಯವರು ದೂರ ಆಗುತ್ತಾರೆ ಅನ್ನುವ ಭಯ ಇದೆ. ನನ್ನ ಗುರಿಯನ್ನು ಮುಟ್ಟುವರೆಗೂ ಇನ್ಮುಂದೆ ಮಾಲೆಯನ್ನು ಧರಿಸಲ್ಲ, ಹೂಮಾಲೆಯನ್ನು ಸ್ವೀಕಾರ ಮಾಡುವುದಿಲ್ಲ ಎಂದು ಇದೇ ವೇಳೆ ದಿಂಗಾಲೇಶ್ವರ ಸ್ವಾಮೀಜಿ ಶಪಥ ಮಾಡಿದರು. ಧಾರವಾಡದ ಭಕ್ತರ ಸಭೆಯಲ್ಲಿ ಒಬ್ಬ ಬ್ರಾಹ್ಮಣ ಸಮಾಜದ ಪ್ರಮುಖರು ಬಂದು ದಿಂಗಾಲೇಶ್ವರರ ರಾಜಕೀಯ ಪ್ರವೇಶವನ್ನು ನಾವು ಸ್ವಾಗತ ಮಾಡ್ತೇವೆ, ಅವರನ್ನ ರಾಜ್ಯವನ್ನಾಳುವ ರಾಷ್ಟ್ರವನ್ನಾಳುವ ನಾಯಕರನ್ನಾಗಿ ಮಾಡುವ ಸಂಕಲ್ಪವನ್ನು ಹೊಂದಿದ್ದೇವೆ ಅಂತೇಳಿ ಬ್ರಾಹ್ಮಣರೇ ಘೋಷಣೆ ಮಾಡಿದ್ದಾರೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ನಾವು ನೆನೆಸ್ತೇವೆ ಅಂತಕ್ಕಂಥದ್ದು. ಇದರ ಅರ್ಥ ಸ್ವಸಮಾಜವನ್ನು ಹಿಡಿದುಕೊಂಡು ಎಲ್ಲ ಸಮಾಜಗಳನ್ನು ತುಳಿದು ಹಾಕುವ ಸಾಹಸವನ್ನ ಮಾನ್ಯ ಜೋಶಿಯವರು ಮಾಡಿದ್ದಾರೆ ಅಂತಕ್ಕಂತಹದ್ದು ತಮ್ಮೆಲ್ಲರ ಗಮನಕ್ಕೆ ಬರಬೇಕು ಅಂತಕ್ಕಂಥದ್ದು. ಇನ್ನೂ ಒಂದು ಹೇಳೋದು ಅಂತಂದ್ರೆ, ಎಲ್ಲ ಸಮಾಜದ ನಾಯಕರು ನಮ್ಮ ಭಾಗದಲ್ಲಿ ಏನಾಗಿದೆ, ಧಾರವಾಡ ಭಾಗದಲ್ಲಿ, ಹಾವೇರಿ ಗದಗ ಭಾಗದಲ್ಲಿ ಅಂದ್ರೆ, ಎಲ್ಲ ಸಮಾಜದ ನಾಯಕರು ಸತ್ತಿರಬಾರದು, ಹಾಗಂತ ಬದುಕಿರಬಾರದು. ನಮ್ಮೆಲ್ಲ ಸಮಾಜಗಳ ನಾಯಕರನ್ನ, ನಾನು ದಲಿತರನ್ನ ಹಿಡ್ಕೊಂಡು ಉನ್ನತ ಮಟ್ಟದ ಅನ್ನೋದು ಏನಿದ್ದಾರೆ, ಎಲ್ಲಾ ಸಮಾಜಗಳ ಪ್ರಮುಖರನ್ನ ಕುರಿತು ಈ ಮಾತನ್ನ ಹೇಳ್ತಾ ಇದ್ದೇನೆ. ಬಹುಶಃ ಎಲ್ಲ ಸಮಾಜದ ನಾಯಕರನ್ನ ಕೋಮಾದಲ್ಲಿ ಇಡುವಂತಹ ಪ್ರಯತ್ನವನ್ನ ಮಾನ್ಯ ಜೋಶಿಯವರು ಮಾಡಿದ್ದ ಕಾರಣ, ಏನು ಕೋಮಾದಲ್ಲಿ ಇದ್ದಾರೆ ಎಲ್ಲಾ ಪಕ್ಷದ ನಾಯಕರು, ಅವರಿಗೆ ಮರಳಿ ಜೀವ ಚೈತನ್ಯವನ್ನು ಕೊಡಬೇಕು ಅನ್ನೋದಕ್ಕಾಗಿ ನಾನು ರಾಜಕೀಯ ರಂಗವನ್ನ ಪ್ರವೇಶ ಮಾಡಿದ್ದೇನೆ ಅಂತಕ್ಕಂಥದ್ದನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛಾಪಡ್ತೇನೆ ಅಂತಕ್ಕಂಥದ್ದು. ಯಾವ ರೀತಿ ಒಡೆದಾಳುವ ತಂತ್ರಗಾರಿಕೆಯನ್ನ ಮಾನ್ಯ ಜೋಶಿಯವರು ಅನುಸರಿಸ್ತಾರೆ ಅಂದ್ರೆ, ವೀರಶೈವ ಲಿಂಗಾಯತ ಹೋರಾಟ ಅಂತಕ್ಕಂಥದ್ದು ನಡೀತು. ಅವತ್ತಿನ ದಿವಸ ನಾವು ಪ್ರಬಲವಾಗಿ ಕಾಂಗ್ರೆಸ್ ಪಕ್ಷದ ವಿರುದ್ಧ ನಾವು ಹೋರಾಟವನ್ನ ಮಾಡಿದ್ದೇವೆ. ಪರಿಪೂರ್ಣ ಹೋರಾಟ ನಮ್ಮದು ಕಾಂಗ್ರೆಸ್ ಪಕ್ಷದ ವಿರುದ್ಧವಾಗಿತ್ತು. ಕಾರಣ, ಈಗಾಗಲೇ 99% ವೀರಶೈವ ಲಿಂಗಾಯತರಾಗಿದ್ದಾರೆ. ಅವರು ಯಾವುದೇ ಪರಿಸ್ಥಿತಿ ಒಳಗ ಎರಡಾಗಬಾರ್ದು, ಒಂದೇ ಆಗಿರಬೇಕು ಅನ್ನುವಂತ ನಿರ್ಣಯಕ್ಕಾಗಿ ನಾವು ಹೋರಾಟ ಮಾಡ್ತಿರ್ಬೇಕಾದ್ರೆ, ಲಿಂಗಾಯತ ಪ್ರತ್ಯೇಕ ಧರ್ಮ ಮಾಡಬೇಕು ಅಂತ ಏನು ಯಾರು ಹೋರಾಟ ಮಾಡಿದ್ರು, ಅವತ್ತಿನ ದಿವಸ ಅವರು ನಮ್ಮ ವಿರುದ್ಧ ಮಾಡಿದ ಆರೋಪಗಳನ್ನ ಇವತ್ತಿನ ದಿವಸ ಜೋಶಿಯವರ ಚೇಲಾಗಳಂತ ಏನು ಕರಿತೀವಲ್ಲ, ಅವರು ಬಹುಶಃ ಸಾಮಾಜಿಕ ಜಾಲತಾಣಗಳಲ್ಲಿ ಅವನ್ನ ಹರಿಬಿಡ್ತಾ ಇದ್ದಾರೆ. ಉದಾಹರಣೆಗಾಗಿ ವಿನಯ್ ಕುಲಕರ್ಣಿ ಅವರು ಅವತ್ತಿನ ದಿವಸ ನಮ್ಮ ವಿರುದ್ಧ ಮಾತಾಡಿದ ಒಂದು ವಿಡಿಯೋ ತುಣುಕನ್ನ ಇವತ್ತಿನ ದಿವಸ ಸಾಮಾಜಿಕ ಜಾಲತಾಣದಲ್ಲಿ ಬಿಟ್ಟು ಮತದಾರರಿಗೆ, ಅದರಲ್ಲಿ ವಿಶೇಷವಾಗಿ ವೀರಶೈವ ಲಿಂಗಾಯತರು ಸ್ವಾಮೀಜಿಗಳ ವಿರುದ್ಧವಾಗಿದ್ದಾರೆ, ಲಿಂಗಾಲೇಶ್ವರರ ವಿರುದ್ಧವಾಗಿದ್ದಾರೆ ಅನ್ನುವಂತ ತೋರಿಸುವ ಹುಚ್ಚು ಸಾಹಸವನ್ನ ಮಾಡುವ ಪ್ರಯತ್ನಕ್ಕೆ ಅವರು ಕೈ ಹಾಕಿದ್ದಾರೆ. ನಾನು ಹೇಳೋದಿಷ್ಟೇ, ಮಾನ್ಯ ಜೋಶಿಯವರೇ, ನಿಮ್ಮ ಯಾವ ಕುತಂತ್ರಗಳು ಈ ಸಾರಿ ನಡೆಯೋದಿಲ್ಲ, ನಿಮ್ಮ ವಿರುದ್ಧ ನಮ್ಮ ಗೆಲುವು ಅಚಲವಾಗಿದೆ, ನಿರ್ಧಾರವಾಗಿದೆ ಅನ್ನುವಂತಹ ಮಾತನ್ನ ಬಹಳ ಸ್ಪಷ್ಟವಾಗಿ ಹೇಳಲಿಕ್ಕೆ ಇಚ್ಛಪಡ್ತೇವೆ. ಕಾರಣ, ಈ ನಿರ್ಧಾರ ನಮ್ಮದಲ್ಲ, ಇದು ಮತದಾರರು ತೆಗೆದುಕೊಂಡಿರ್ತಕ್ಕಂತಹ ನಿರ್ಧಾರ. ಬಹುಶಃ ಈ ನಿರ್ಧಾರವನ್ನ ಬರುವ ತೀರ್ಮಾನದಲ್ಲಿ ತಾವು ಕಾದು ನೋಡುವ ಅವಕಾಶ ದೂರಿಲ್ಲ ಅಂತಕ್ಕಂತಹದ್ದನ್ನು ಮತದಾರರಿಗೆ ಮೋಸ ಮಾಡ್ತಾ ಬಂದಿರತಕ್ಕಂತಹದ್ದು ಈಗಾಗಲೇ ಅರಿವಾಗಿದೆ. ಎಷ್ಟು ಜನ ನಾಯಕರನ್ನ ತಾವು ತುಳಿದಿದ್ದೀರಿ ಅಂತಕ್ಕಂತಹದ್ದು ಬಹುಶಃ ರಾಜ್ಯದ ಇತಿಹಾಸದಲ್ಲಿ ಬರೆದಿಡುವಂತಾಗಿದೆ. ಕೆಲವು ನಾಯಕರು ತಾಲೂಕಿಗೆ ಬರುವ ಹಾಗಿಲ್ಲ, ಕೆಲವು ನಾಯಕರು ಜಿಲ್ಲೆಗೆ ಬರುವ ಹಾಗಿಲ್ಲ, ಕೆಲವು ನಾಯಕರು ಮನೆಯನ್ನೇ ಬಿಟ್ಟು ಬರುವ ಹಾಗಿಲ್ಲ, ಇನ್ನು ಕೆಲವು ನಾಯಕರು ತಮ್ಮ ಮನೆಯಲ್ಲಿ ತಾವು ಕೂತ್ಕೊಂಡು ಮಾತಾಡುವ ಸ್ವಾತಂತ್ರ್ಯವನ್ನ ಕಳೆದುಕೊಳ್ಳುವಷ್ಟರ ಮಟ್ಟಿಗೆ ಪ್ರಜಾಪ್ರಭುತ್ವದ ಕೊಲೆಯನ್ನ ಮಾನ್ಯ ಜೋಶಿಯವರು ಮಾಡಿದ್ದಾರೆ ಅಂತಕ್ಕಂಥದ್ದು. ಬಹುಶಃ ಇದೆಲ್ಲದೂ ಕೇಂದ್ರ ಸರ್ಕಾರದ ನಾಯಕರಿಗೆ ಗೊತ್ತಾಗಬೇಕಾಗಿತ್ತು, ಆದ್ರೆ ಬಹುಶಃ ಅವರು ಕೂಡ ಅವರಿಗೆ ಪ್ರಚೋದನೆಯನ್ನ ಕೊಟ್ಟಿರಬಹುದು ಅನ್ನೋದಕ್ಕೆ ಇವರು ಈ ರೀತಿ 20 ವರ್ಷ ದುರಾಡಳಿತವನ್ನ ಮಾಡಿರ್ತಕ್ಕಂಥದ್ದು ಸಾಕ್ಷಿಯಾಗಿದೆ.
ಬಹುಶಃ ಈ ಸಾರಿ ನಮ್ಮ ರಾಜಕೀಯ ಪ್ರವೇಶದಿಂದ ದುರಾಡಳಿತಕ್ಕೆ ಕೊನೆ ಆಗುತ್ತದೆ ಅಂತಕ್ಕಂತಹ ಒಂದು ಘೋಷಣೆಯನ್ನು ಇವತ್ತಿನ ದಿವಸ ಮಾಡ್ತೇವೆ. ಮಾನ್ಯ ಜೋಶಿ ಅವರಿಗೆ ಮತದಾರರು ಬಹಳ ವ್ಯವಸ್ಥಿತ ರೀತಿ ಒಳಗೆ ಬುದ್ಧಿ ಗಳಿಸುವ ತೀರ್ಮಾನವನ್ನು ಮಾಡಿದ್ದಾರೆ. ನಮ್ಮನ್ನ ಪಕ್ಷೇತರವಾಗಿ ನಿಲ್ಲಬೇಕು ಅಂತ ಹೇಳಿ ಬಹಳಷ್ಟು ಜನ ಬಯಸಿದ ಕಾರಣ ಎರಡೂ ಪಕ್ಷದಲ್ಲಿ ನಮ್ಮ ಅಭಿಮಾನಿಗಳು ಇರೋದರಿಂದ ಬಹುಶಃ ಅವರಿಗೆ ಬೇರೆ ತೊಂದರೆ ಆಗಬಾರದು ಅನ್ನೋದಕ್ಕೆ ನಮ್ಮನ್ನ ಪಕ್ಷೇತರ ಅಭ್ಯರ್ಥಿಯನ್ನಾಗಿ ಮಾಡಿದ್ದಾರೆ. ಎರಡೂ ಪಕ್ಷಗಳಲ್ಲಿ ನಮ್ಮ ಭಕ್ತರಿದ್ದಾರೆ, ನಮ್ಮ ಅಭಿಮಾನಿಗಳಿದ್ದಾರೆ ಮತ್ತು ನೊಂದಿರತಕ್ಕಂತಹ ಮತದಾರರಿದ್ದಾರೆ ಅಂತಕ್ಕಂತಹದ್ದು. ಈ ಚುನಾವಣೆ ಎರಡು ರಾಷ್ಟ್ರೀಯ ಪಕ್ಷಗಳ ವಿರುದ್ಧ ಸ್ವಾಭಿಮಾನದ ಧರ್ಮಯುದ್ಧ ಆಗಿದೆ ಅಂತಕ್ಕಂತಹದ್ದನ್ನ ಈ ಸಂದರ್ಭದಲ್ಲಿ ಘೋಷಣೆಯನ್ನು ಮಾಡಿ ನನ್ನ ಒಂದು ಈ ರಾಜಕೀಯ ರಂಗದ ಪ್ರವೇಶವನ್ನು ಘೋಷಣೆ ಮಾಡಿ ಮಾತುಗಳನ್ನು ಮುಗಿಸ್ತೇನೆ. ಧಾರವಾಡ ಲೋಕಸಭಾ ಕ್ಷೇತ್ರಕ್ಕೆ ಮೇ 7 ಮತದಾನ ಪ್ರಕ್ರಿಯೆ ನಡೆಯಲಿದೆ. ಬಿಜೆಪಿ ಅಭ್ಯರ್ಥಿಯಾಗಿ ಕೇಂದ್ರ ಸಚಿವ ಬ್ರಾಹ್ಮಣ ಸಮಾಜದ ಪ್ರಹ್ಲಾದ್ ಜೋಶಿ ಹಾಗೂ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಕುರುಬ ಸಮಾಜದ ವಿನೋದ್ ಅಸೂಟಿ ಕಣದಲ್ಲಿದ್ದಾರೆ. ಈ ಕ್ಷೇತ್ರದಿಂದ ಸುಮಾರು 6-7 ಲಕ್ಷ ಮತದಾರರು ಲಿಂಗಾಯತ ಸಮುದಾಯಕ್ಕೆ ಸೇರಿದವರಾಗಿದ್ದಾರೆ. ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು ಈ ದಿನ .com ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.